ಹೇಳ್ಬಿಡಿ. ಹರಿ, ಓಕೆ, ಹೇಗಿದ್ದೀರ ಕನಕ ಅವರೇ? ಚೆನ್ನಾಗಿದ್ದೀನಿ ಬ್ರೋ, ನೀವು ಹೇಗಿದ್ದೀರಾ? ಸೂಪರ್ ಆಗಿದ್ದೀವಿ. ಇವಾಗ ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲೋದ್ರೂ ನಿಮ್ಮದೇ ವೈರಲ್ ಸಾಂಗು ಕರಿಮಣಿ ಮಾಲೀಕ ಕರಿಮಣಿ ಮಾಲೀಕ. ಈ ಟ್ರೆಂಡ್ ಬಗ್ಗೆ ಒಂದು ಸ್ವಲ್ಪ ಹೇಳಿ, ಹೇಗೆ ಹುಡ್ತು, ಏನು ಕತೆ ಅಂತ. ಅಣ್ಣ, ಮಾಮೂಲಿ ನಾನು ರೀಲ್ಸ್ ವಿಡಿಯೋ ಮಾಡ್ತಾ ಇರ್ತೀನಿ. ಇದು ಗೊತ್ತು, ನಿಮಗೆ ಗೊತ್ತು, ಯಾರು ಟ್ರೆಂಡ್ ಮಾಡೋಕ್ಕಂತ ಮಾಡಲ್ಲ, ಅದು ತಾನಾಗಿ ಆಯಿತು. ಹೌದೌದು. ನನ್ನ ವಿಡಿಯೋಸ್ ನೀವು ನೋಡಿದರೆ ನಿಮಗೆ ಒಂದು ಅನುಭವ ಬರುತ್ತೆ, ಐಡಿಯಾ ಬರುತ್ತೆ. ಅಂದರೆ ನಾನೊಂದು ಡೈಲಾಗ್ ಜಾಸ್ತಿ ಡೈಲಾಗ್ ವಿಡಿಯೋ ನಾವು ಆ ಡೈಲಾಗಿಗೆ ಸೂಟ್ ಆಗ ಒಂದು ಸಾಂಗ್ ಸೆಲೆಕ್ಟ್ ಮಾಡ್ಕೊಂಡು. ಅದು ನಂದ್ರೆ ಈ ನನ್ನ ಅವಳಾಗೆ ಬಂದ್ಲು ಅವಳಾಗೆ ಓದ್ಲು ಆ ಡೈಲಾಗಿಗೆ ಓನಲ್ಲ ನೀನಲ್ಲ ಅದು ಕರೆಕ್ಟಾಗಿ ಸಿಂಕ್ ಆಗೋದು. ನಿಮ್ಗೆ ಅನಿಸುತ್ತಲ್ಲ ಈ ಈ ಡೈಲಾಗಿ ಈ ಮ್ಯೂಸಿಕ್ ಹಾಕಿರೋ ಒಂದು ಪಂಚ್ ಆಗುತ್ತೆ ಅಂತ. ಹಂಗೆ ನಾನು ಆ ಡೈಲಾಗಿಗೆ ಈ ಸಾಂಗ್ ಸೆಲೆಕ್ಟ್ ಮಾಡಿಕೊಂಡೆ, ಒಳ್ಳೆ ಪುಷ್ ಕೊಡುತ್ತೆ ಅಂತ. ಅದು ನೋಡ್ರಿ, ಆ ಡೈಲಾಗಿ ಪುಷ್ ಕೊಡೋದಲ್ಲ, ನಾನು ಪುಷ್ ಮಾಡಿ ಇವಾಗ ಇಷ್ಟೆಲ್ಲ ಇಲ್ಲಿ ತನಕ ತಂದು ಕೂರಿಸಿದೆ ನೋಡಿ. ಇವಾಗ ಹೇಗಿದೆ ರೆಸ್ಪಾನ್ಸ್? ರೆಸ್ಪಾನ್ಸ್ ಊರ ಕಡೆ ಎಲ್ಲ ಚೆನ್ನಾಗಿದೆ, ಅದೇ ಖುಷಿ ಪಡ್ತಾರೆ. ಅವ್ರು ನಮ್ಮ ಒಂದು ಕೊಟ್ಟೂರ ಹೆಸರನ್ನ ಎಲ್ಲ ಕಡೆಗೆ ಗೊತ್ತಾಗಂಗೆ ಮಾಡ್ದಪ್ಪ ಅಂತ, ಅದ ಒಂದು ಸಂಭ್ರಮಿಸ್ತಾರೆ ನನ್ನ ಗೆಲುವನ್ನು. ಖುಷಿ ಇದೆ, ಎಲ್ಲೋದ್ರೂ ಓ ಕರಿಮಣಿ ಮಾಲೀಕ ಅದೇ ಅವು ಆ ಹುಡುಗ ಆ ಹುಡುಗ ಅಂತಾರೆ, ಒಂದು ಅದೊಂದು ಖುಷಿ ಇದೆ. ಓಕೆ, ನೀವು ಈ ಥರ ಮಾಡಿರೋದೇನು, ನಿಮ್ಮ ಲವ್ ಫೇಲ್ಯೂರ್ ಆಗಿ ಈ ಥರದ್ದೆಲ್ಲ ಡೈಲಾಗ್ ಹೊಡಿತೀರಾ ಏನು, ಅಥವಾ ಏನು ನಿಮ್ಮ ಮನಸ್ಸಿಗೆ ಹತ್ತಿರ ಆಗಿರೋ ಡೈಲಾಗ್ ಹೊಡಿತೀರಾ ಏನು ಅಂತ? ಏನಿಲ್ಲ, ಕಾಮನ್ ಆಗೇ ಮಾಡ್ತೇನೆ. ಲವ್ ಫೇಲ್ಯೂರ್ ಮಾಡಬೇಕು, ಕಾಮಿಡಿ ಮಾಡಬೇಕು ಅಂತ ಏನಿಲ್ಲ. ಒಟ್ಟು ನಾಳೆ ಒಂದು ವಿಡಿಯೋ ಹಾಕಬೇಕು, ಇವತ್ತು ತಲೆಯಲ್ಲಿ ಏನು ಐಡಿಯಾ ಬರುತ್ತೆ ಅದು ಡೈಲಾಗ್ ಬರೆದಿಟ್ಕೊಂಡಿನಿ. ಅದು ಓಕೆ ಅನಿಸಿದ್ರೆ ವಿಡಿಯೋ ಮಾಡ್ತೀನಿ, ಅದಕ್ಕೆ ತಕ್ಕಂಗೆ ಮ್ಯೂಸಿಕ್ ಸೆಲೆಕ್ಟ್ ಮಾಡ್ತೀನಿ, ಇದು ಇದು ಓಕೆ ಇದು ಓಕೆ ಅನಿಸುತ್ತೆ ಅಪ್ಲೋಡ್ ಮಾಡ್ತೀನಿ. ನಿಮ್ಗೆ ಯಾರು ಸಪೋರ್ಟ್ ಯಾರು ಇದಾರೆ ಅಥವಾ ಒಬ್ಬರೇ ಏನು ಈ ಥರದ್ದೆಲ್ಲ? ಇಂಡಿವಿಜುವಲ್ ಆಗಿ ಮಾಡ್ತಾ ಇದ್ದೀನಿ ನಂದೇಕೆ ನಾ ಅಂದರೆ ಕ್ಯಾಮ್ರಾಮ್ಯಾನ್ ಸತಿಗೆ ಯಾರು ಇಲ್ಲ ಸದ್ಯಕ್ಕೆ. ಮುಂಚೆ ಒಬ್ಬ ಫ್ರೆಂಡ್ ಇದ್ದ, ಈಗ ಅವ್ನು ಬರ್ತಾ ಇಲ್ಲ, ಏನೋ ಮದುವೆ ಅದಂತ ಹೇಳ್ಬಿಟ್ಟು ಆದ್ರೆ ಬಿಸಿ ಇದ್ದ. ನನಗೆ ಒಂದು ಸ್ಟ್ಯಾಂಡ್ ಇದೆ, ಒಂದು ಕ್ಯಾಮ್ರಾ ಇದೆ, ಸ್ಟ್ಯಾಂಡ್ ಇಟ್ಕೊತೀನಿ, ವಿಡಿಯೋ ಮಾಡ್ಕೊತೀನಿ, ಬರ್ತೀನಿ. ಓಕೆ, ಯಾವ್ದು ನಿಮ್ಮದು ಪ್ರಾಪರ್ ಆಗಿ ನಿಮ್ದು ಯಾವ ಊರು ಏನಂತ ಹೇಳಿದ್ರೆ? ನಮ್ಮದು ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು, ಕೊಟ್ಟೂರಿಂದ 2 ಕಿಲೋಮೀಟರ್ ದೂರ, ಹೇಳ ಗ್ರಾಮ ಅಂತ. ಇವಾಗ ಗುರುತಿಸಿದ್ದಾರೆ ಜನರೆಲ್ಲ ಗುರುತಿಸಿದ್ದಾರೆ. ಓಕೆ, ಇದರಿಂದ ಏನು ನಿಮಗೆ ಸಿನಿಮಾ ಆಫರ್ ಆ ಥರದ್ದು ಏನಾದರೂ ಬಂದಿದೆಯಾ ಅಂತ, ಬರ್ತಾ ಇದೆಯಾ ಏನು? ಸಣ್ಣ ಪುಟ್ಟ ಆಫರ್ ಬರ್ತಾ ಇದ್ದಾವೆ ನೋಡೋದು, ಅದು ಮಾತುಕತೆಯಲ್ಲಿ ನಡೀತಾ ಇದೆ ಒಬ್ರು. ಆದರೆ ಖುಷಿ ಖುಷಿನೇ, ಇದರಿಂದ ಏನೋ ಒಂದು ಓಕೆ, ಬರೀ ಈಗ ಒಂದು ಬರೀ ಪಾಪ್ಯುಲಾರಿಟಿ ಸಿಕ್ಕಿದೆ, ಇದೇ ಸಾಧನೆ ಅಲ್ಲ. ಈ ಪಾಪ್ಯುಲಾರಿಟಿ ಯೂಸ್ ಮಾಡ್ಕೊಂಡು ಏನಾದರೂ ಅವಕಾಶಗಳನ್ನ ಗಿಟ್ಸ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇದ್ದೀನಿ. SSTV ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.